ಕೆಲವೇ ದಿನಗಳ ಹಿಂದೆ ಯಾರೋ ಕಿಡಿಕೇಡಿಗಳ ಹೀನ ಕೃತ್ಯಕ್ಕೆ ಅದೆಷ್ಟೋ ಮರಗಿಡಗಳು ಸಹಿತ ಜಂತುಗಳು ನಾಶವಾಗಿದ್ದು ಇದೀಗ ಅದೇ ಪ್ರದೇಶದ ಹೆದ್ದಾರಿಯ ಪಶ್ಚಿಮ ಭಾಗದಲ್ಲಿ ಆಕಸ್ಮಿಕ ಬೆಂಕಿ ಬಿದ್ದು ಮತ್ತೆ ಅದೆಷ್ಟೋ ಮರಗಿಡಗಳು ಸಹಿತ ಜಂತುಗಳು ಸುಟ್ಟು ಕರಕಲಾಗಿವೆ. ಆಕಸ್ಮಿಕ ಬೆಂಕಿಯ ಹೆಸರಲ್ಲಿ ಮುಳ್ಳು ಪೊದೆಗಳ ತೆರವುಗೊಳಿಸಲು ಈ ದಾರಿಯನ್ನ ತುಳಿಯಲಾಗಿದೆ ಎಂಬ ಆರೋಪವು ಸಾರ್ವಜನಿಕರಲ್ಲಿ ಕೇಳಿಬರ್ತಾ ಇದೆ. ಈ ಕೃತ್ಯದಿಂದಾಗಿ ಬಹಳಷ್ಟು ಮರಗಿಡಗಳು ಸುಟ್ಟು ಹೋಗಿದ್ದು ಮಾತ್ರವಲ್ಲ, ಹತ್ತಾರು ಆಮೆಗಳು ಸಹಿತ ಕೆರೆ ಹಾವುಗಳು ಸುಟ್ಟು ಕರಗಲಾಗಿವೆ. ಈ ಬೃಹತ್ ಬೆಂಕಿಯನ್ನು ಆನಂದಿಸಲು ಸ್ಥಳೀಯ ಯುಪಿಸಿಎಲ್ನ ಅಗ್ನಿಶಾಮಕ ದಳ ಸಹಿತ ಮಲ್ಪೆಯಿಂದ ಬಂದ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಜಂಟಿಯಾಗಿ ಬಹಳಷ್ಟು ಪ್ರಯಾಸದಿಂದ ಬೆಂಕಿ ನಂದಿಸಿದ್ದು ಸ್ಥಳೀಯವಾಗಿ ವಾಸದ ಮನೆಗಳಿಗೆ ಆಗಬಹುದಾದ ಅಪಾಯವನ್ನು ತಪ್ಪಿಸಿದ್ದಾರೆ. ಇದೇ ಸಂದರ್ಭ ದಟ್ಟವಾದ ಹೊಗೆ ಇಡೀ ಪ್ರದೇಶವನ್ನ ಆಕ್ರಮಿಸಿದ್ದರಿಂದ ಹೆದ್ದಾರಿಯಲ್ಲಿ ವಾಹನ ಸಂಚಾರಕ್ಕೆ ತೊಡಕಾದ ಘಟನೆಯೂ ಸಂಭವಿಸಿದೆ.